ಜೀವನ ಜೀವನ ಅನ್ನೋದೇ ಹೀಗೆ ಅದೊಂದು ಒಗ್ಗಟ್ಟು ಅರ್ಥೈಸಿಕೊಳ್ಳಲೇ ಸಾಧ್ಯವಾಗುತ್ತಿಲ್ಲ ಯಾಕೆ ಯಾಕೆ ಹೀಗೆ ಒಬ್ಬರ ಕಷ್ಟ ಅದು ಇನ್ನೊಬ್ಬರಿಗೆ ಕಷ್ಟವೇ ಅಲ್ಲ ಸುಖ ಸುಖವೇ ಅಲ್ಲ ಛೇ ಈ ಜಗತ್ತನ್ನು ನೋಡುವ ಕಣ್ಣಲ್ಲಿ ಏನಾದರೂ ವ್ಯತ್ಯಾಸವಿದೆ ಇಲ್ಲ ಎಲ್ಲಿ ಹೋದರೂ ಜನ ಹೆಣ್ಣು ಹೊಣ್ಣು ಮಣ್ಣು ಪ್ರೀತಿ ಪ್ರೇಮ ಅಂತ ಅದರ ಹಿಂದೆ ಒದ್ದಾಡುತ್ತಿದ್ದಾರೆ ಕೆಲವರು ಈ ಸ್ಥಳ ಸೇರುತ್ತಾರೆ ಇನ್ನು ಕೆಲವರು ಬದುಕೆಂಬ ಪಯಣದಲ್ಲಿ ಕಷ್ಟ ಪರಂಪರೆಗಳೆಂಬ ಬಂಡೆ ಕಲ್ಲಿಗೆ ಹೊಡೆದು ನುಚ್ಚು ನೂರಾಗಿ ಹೋಗುತ್ತಾರೆ ದಡ ಸೇರಿದವರ ಹಿಂದೆ ಒಂದಷ್ಟು ಜನ ನಿಲ್ಲುತ್ತಾರೆ ಆದರೆ ಸೋತವರ ಹಿಂದೆ ಯಾರೂ ಇಲ್ಲ ಈ ಜಗತ್ತೇ ಹೀಗೆ ಕಷ್ಟ ಬರುವವರು ಕಷ್ಟ ಬರುತ್ತಾನೇ ಇರುತ್ತಾರೆ ಸುಖ ಪಡುವವರು ಅವರಿಗೆ ಯಾವತ್ತೂ ಸುಖವೇ ದುರಂತವೆಂದರೆ ಇನ್ನೊಬ್ಬರ ಕಷ್ಟವನ್ನು ಅರ್ಥೈಸಿಕೊಳ್ಳುವವರು ಇಲ್ಲ ಆದರೆ ಕಷ್ಟ ಕೊಡಲು ತಯಾರಿರುತ್ತಾರೆ ಹೌದು ನಾವಾದರೂ ಜೀವಕ್ಕೆ ಜೀವ ಕೊಟ್ಟು ಇತರರಿಗೆ ಪ್ರೀತಿಯನ್ನು ಕೊಡುತ್ತೇವೆ ಪ್ರೀತಿಯ ಆಳ ಮೌಲ್ಯ ಗೊತ್ತಿಲ್ಲದ ಈ ಜನ ನಮ್ಮನ್ನು ಕೀಳು ಭಾವನೆಯಿಂದ ನೋಡುತ್ತಾರೆ ಬೇಕಾದಾಗ ನಮ್ಮವರು ಯಾರೂ ಇಲ್ಲ ಇಲ್ಲ ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ನನಗಿರುವುದು ಒಂದೇ ದಾರಿ ನನ್ನ ಇರುವಣ ನಾನು ಶೂನ್ಯವಾಗಿಸುವುದು ಆತ್ಮಹತ್ಯೆ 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 ಹೇ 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 ಡೇವಿಡ್, ಅವನು ಎದ್ದಿದ್ದಾನೆ. ಯಾರು ನೀವು? ಯಾರು ನೀವು? ಏನಿದು ಚಾಕು? ಏನಿಲ್ಲ ಕಣೋ, ನಿನ್ನ ಕಿಡ್ನಿ ತೆಗೆದು ನನ್ನ ಟ್ರ್ಯಾಕಲ್ಲಿ ಬಿಸಾಕ್ಬಿಡ್ತೀವಿ. ಸಾರಿ ಫಾರ್ ದ ಡಿಲೇ. ಇದು ಇದು ಸರಿಯಲ್ಲ, ತಪ್ಪು. ಯಾಕೋ, ಹೇಗಾದರೂ ಸಹಾಯಕ್ಕೆ ಹೋಗ್ತಿದ್ಯಲ್ಲ, ಕಿಡ್ನಿ ದಾನ ಮಾಡಿ ಹೋಗು. ನಮಗೂ ಹಣ ಆಗುತ್ತೆ, ಯಾರಾದರೂ ಜೀವನ ಉಳಿಯುತ್ತೆ. ನಿನಗೆ ಜೀವದ ಮೇಲೆ ಆಸೆ ಇಲ್ಲ ತಾನೆ? ಆಯಿತು ಬಿಡು. ಹುಡುಗಿ ಮ್ಯಾಟ್ರಾ? ತುಂಬ ಪ್ರೀತಿ ಮಾಡ್ತಿದ್ದೆ, ಕೈ ಬಿಟ್ಟೋದ್ಲು. ಕೆಲಸನೂ ಇಲ್ಲ, ನನ್ನವರು ಯಾರೂ ಇಲ್ಲ. ಇದು ದುನಿಯಾ ಕನೋ, ಎಲ್ರಿಗೂ ಮುಖವಾಡಗಳಿವೆ. ಆದರೆ ಮೂರ್ಖ ನೀನು. ಮೊನ್ನೆ ಬಂದ ಹುಡುಗಿಗೋಸ್ಕರ 25 ವರ್ಷಗಳಿಂದ ನಿನ್ನ ಸಾಕಿದ ಅಮ್ಮನನ್ನು ಮರೆತು ಹೋದಿಯಾ? ನೀನು ಇವತ್ತು ಸತ್ತೋದ್ರೆ ನಿನ್ನ ಅಮ್ಮ ಇಡೀ ಜೀವನ ನಿನ್ನ ನೆನಪಲ್ಲಿ ಪ್ರತಿದಿನ ಸಾಯ್ತಿರ್ತಾರೆ. ಎಲ್ಲರೂ ತಪ್ಪುಗಳು ಮಾಡ್ತಾರೆ, ಆದರೆ ಕೆಲವು ತಪ್ಪುಗಳು ಸರಿ ಮಾಡೋಕ್ಕೆ ಆಗಲ್ಲ. ನಿನ್ನ ಜೀವನ ನಿನ್ನ ಪ್ರೀತಿ ಮಾಡುವವರಿಗೆ ಕೊಟ್ಟುಬಿಡು, ಪೂರ್ತಿ ಜೀವನ ಸಾರ್ಥಕವಾಗುತ್ತದೆ. ಆದರೆ ಮೊದಲು ನಿನಗೆ ನಿನ್ನ ಮೇಲೆ ಪ್ರೀತಿ ಇರಲಿ.
ನಿನ್ನವರು ತುಂಬ ಜನ ನಿನ್ನ ಹತ್ತಿರ ಇರ್ತಾರೆ, ಆದರೆ ನೀನು ಯಾವತ್ತೂ ನೋಡಲ್ಲ ಅಷ್ಟೇ. ಬಿಚ್ಚೋ, ಮನೆಗೆ ಹೋಗು, ನಿನ್ನ ಅಮ್ಮ ಕಾಯ್ತಿರ್ತಾರೆ. ಇಲ್ಲಾದರೆ ನೀನು ಮಾಡೋಕ್ಕೆ ಬಂದ ಕೆಲಸ ಮಾಡಿಬಿಡು, ಇನ್ನು 10 ನಿಮಿಷದಲ್ಲಿ ಟ್ರೈನ್ ಬರ್ತಿದೆ. ಹಲೋ, ಎಲ್ಲಿ ಹೋಗಿದ್ದೀಯಾ? ಹಾ, ಬರ್ತೀನಮ್ಮ, ಬರ್ತೀನಿ. ತಪ್ಪಾಯ್ತನ್ನ, ಅಣ್ಣರಲ್ಲಿ ಪ್ರೀತಿಯನ್ನು ಹುಡುಕುತ್ತಾ ನಮ್ಮವರು ಕೊಡುವ ಪ್ರೀತಿಯನ್ನು ಮರೆತು ಬಿಟ್ಟೆ. ನೀವು ಇವತ್ತು ಕಾಪಾಡುತ್ತಿದ್ದರೆ ಅತಿ ದೊಡ್ಡ ತಪ್ಪು ಮಾಡ್ತಿದ್ದೆ. ನಿಮ್ಮಂಥ ಒಳ್ಳೆಯ ಮಗನನ್ನು ಪಡೆದ ತಾಯಿ ಪುಣ್ಯವಂತೆ. ಒಳ್ಳೆಯ ಮಗ. ಈ ಥರ ನಿನಗೆ ಯೋಚನೆಗಳು ಬಂದಾಗ ಈ ದಿನ ಯಾವಾಗಲೂ ನೆನಪಿರಲಿ. ಈ ದಿನದ ನೆನಪಿಗಾಗಿ ಒಂದು ಫೋಟೋ ತೆಗೆಯೋಣ. ಥ್ಯಾಂಕ್ ಯು, ನಾನು ಬರ್ತೇನೆ. ಎಲ್ಲಿ ಹೋಗಿದ್ದೀಯಾ? ಬಾರಪ್ಪ, ಕೂತ್ಕೋ. ನಾನಿವತ್ತು ನನ್ನ ಜೀವನದ ದೊಡ್ಡ ತಪ್ಪನ್ನು ಮಾಡೋಕೆ ಹೊರಟಿದ್ದೆ. ದೇವರಂತ ವ್ಯಕ್ತಿ ಬಂದು ನನ್ನ ಜೀವವನ್ನು ಕಾಪಾಡಿದ್ರು. ಯಾರಪ್ಪ ಅವರು? ಅಮ್ಮ ಇವರು. ಇಲ್ಲಿ ಒಬ್ಬನಿದೆಯಲ್ಲ, ಏನ್ ಹೇಳ್ತಿದ್ದೀರಮ್ಮ? ಎಲ್ಲರೂ ತಪ್ಪುಗಳು ಮಾಡ್ತಾರೆ, ಆದರೆ ಕೆಲವು ತಪ್ಪುಗಳು ಸರಿ ಮಾಡೋಕ್ಕೆ ಆಗಲ್ಲ. ನಿಮ್ಮಂಥ ಒಳ್ಳೆಯ ಮಗನನ್ನು ಪಡೆದ ತಾಯಿ. ಸುಗಳ ಅರಮನೆಗೆ ಧೈರ್ಯ ನೀಡು ಕಾವಲು ನಾನಾಗುವೆ ನಮ್ಮ. ಭೂಮಿ ನೋಡಿವೋಳು ನೀಗಿಲಿಗೆ ಬಲದಿ ಹೆಗಲ ನೀಡಲು ನಾನಿಲ್ಲುವೆ ನಮ್ಮ. ಉರಿ ಜ್ವಾಲೆ ಹರಿದು ಸುಡುತ್ತಿರೆ ಜಗವನ್ನೇ ತಣಿಸುವ ಕೇಳಮ್ಮ.
ಡೇವಿಡ್, ಇನ್ನೊಬ್ಬ ಬಕ್ರ ಬಂದಿದ್ದಾನೆ. ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಯಾರೂ ಕೂಡ ಸಾಯೋದಕ್ಕೆ ಹುಟ್ಟುವುದಲ್ಲ, ಬದುಕೋದಕ್ಕೆ ಹುಟ್ಟುತ್ತಾನೆ. ಸಾವು ನೈಸರ್ಗಿಕ ನಿಯಮ, ಅದನ್ನು ಉಲ್ಲಂಘಿಸಲು ಯಾರಿಗೂ ಹಕ್ಕಿಲ್ಲ. ಬದುಕನ್ನು ರೂಪಿಸಿಕೊಳ್ಳುವವರು ನಾವು ತಾನೇ. ಸೋಲು ಗೆಲುವು ಅನ್ನುವುದು ನಾವಿಡುವ ಹೆಜ್ಜೆ ಮೇಲಿದೆ ಅನ್ನುವುದನ್ನು ಅರ್ಥೈಸಿಕೊಳ್ಳಬೇಕು. ಯುದ್ಧ ರಂಗಕ್ಕೆ ಬಂದ ನಂತರ ಸೋಲುತ್ತೇನೆ ಅನ್ನುವ ಭಯದಿಂದ ಓಡಿ ಹೋಗುವುದು ಒಬ್ಬ ಯೋಧನ ಲಕ್ಷಣವಲ್ಲ. ಹಾಗೆಯೇ ಜೀವನದಲ್ಲೂ ಕೂಡ ಹೋರಾಡಿ ಗೆಲ್ಲಬೇಕು. ಎಲ್ಲರ ಜೀವನ ಒಂದೇ ರೀತಿ ಇರುವುದಿಲ್ಲ. ಕೆಲವು ಸಲ ಸೋಲು, ಕೆಲವು ಸಲ ಗೆಲುವು. ಇಂದಿನ ಸೋಲು ನಾಳೆಯ ಗೆಲುವಾಗಬಹುದು, ಇಂದಿನ ಗೆಲುವು ನಾಳೆಯ ಸೋಲಾಗಬಹುದು. ಯೋಚಿಸಿ, ಇದ್ದದ್ದನ್ನು ಇದ್ದ ಹಾಗೆ ಇರಗೊಳಿಸುವುದು ಈ ಪ್ರಕೃತಿಯ ಜಾಯಮಾನವೇ ಅಲ್ಲ, ಬದಲಾವಣೆ ಸಹಜ ನಿಯಮ. ಅದನ್ನು ಒಪ್ಪಿಕೊಂಡು ಗೆಲುವು ಸಿಗುವವರೆಗೆ ಹೋರಾಡಲೇಬೇಕು. ಆಗಿನ ಗೆಲುವು ಇದೆಯಲ್ಲ, ಅದು ಅದ್ಭುತ. ಜೀವನವೆಂಬ ಪ್ರವಾಹದಲ್ಲಿ ಎಲ್ಲವನ್ನೂ ಆನಂದಿಸಿ, ಯಾಕೆಂದರೆ ಅದು ನಾಳೆಗೆ ಇಲ್ಲ. ಎಲ್ಲರನ್ನೂ ಪ್ರೀತಿಸಿ, ಅದರ ಪ್ರತಿಫಲ ನಿಮಗೂ ಸಿಗುತ್ತೆ. ಮಾನವ ಬದುಕು ನಿಂತಿರೋದೇ ಪರಸ್ಪರ ನಂಬಿಕೆ ಹಾಗೂ ಪ್ರೀತಿಯಲ್ಲಿ. ಜೀವನದಲ್ಲಿ ಶ್ರದ್ಧೆ, ಬದುಕಿನಲ್ಲಿ ನಂಬುಗೆ ಇರುವವ ಯಾವತ್ತೂ ಗೆಲ್ಲುತ್ತಾನೆ. ನಮ್ಮ ಜೀವನವನ್ನು ನಾವು ಬೆಳಕಿಗೆ ತರೋಣ, ನಮ್ಮ ಜೀವನದಲ್ಲಿರುವ ಕಪ್ಪು ಚುಕ್ಕೆಗಳನ್ನು ಅಳಿಸೋಣ.